ಸ್ಪಂದನ ಚಿಕ್ಕ ಹುಡುಗಿ, ಇನ್ನು ಇವಳ ಹತ್ರ ನೀನ್ ಹೀಗೆಲ್ಲ? ಸ್ಪಂದನ ಚಿಕ್ಕವಳಲ್ಲ, ಇವಳಿಗೆಲ್ಲ ಗೊತ್ತಿದೆ, ಎಲ್ಲ ಕಲ್ತ್ಕೊಂಡೆ ಬಂದಿದ್ದಾಳೆ ಈ ಮನೆಗೆ. ಮಕ್ಕಳ ತರ ನಾಟಕ ಮಾಡಿ ನಿನ್ನ ಬುಂಡಿಗೆ ಬೀಳಿಸ್ಕೊಂಡಿರೋದು ಕಾಣಿಸ್ತಾ ಇದೆ ನನ್ಗೆ. ಇವಳನ್ನ ಬಯಸ್ಕೊಂಡು ಮಾತಾಡಕ್ ಬರ್ಬೇಡ, ಮೋಸಗಾರ ನೀನು. ವೈಶು, ವೈ ಪಂಚಮಿ, ಎಲ್ರಿಗೂ ಟೀ ಕೊಡಮ್ಮ. ನೀವೇನಿಲ್ಲಿ? ಬೀಗರು ಕರೆದ್ರು, ಹಾಗಾಗಿ ಬಂದ್ವಿ. ಓ, ನನ್ ಮಗ ಸೊಸೆನು ಬಂದೇ ಬಿಟ್ರು, ಬನ್ನಿ. ಜೋಡಿ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಿದೆ. ಓ, ಪುರೋಹಿತರು ಬಂದ್ರು, ಬನ್ನಿ. ಪುರೋಹಿತರನ್ನ ನಾನೇ ಕರೆಸಿರೋದು. ನೀನ್ ಎಲ್ಲ ಶಾಸ್ತ್ರನೂ ಮಾಡಿದ್ಯಾ, ಆದ್ರೆ ಒಂದ್ ಶಾಸ್ತ್ರ ಬಿಟ್ಟಿದ್ಯಾ? ಯಾವ ಶಾಸ್ತ್ರ ಅಕ್ಕ? ಸೊಸೆ ಬಂದಿದ್ದಾಳೆ ಅಂತ ಮೆರೆಯೋದಲ್ಲ ಸುಜಾತ. ನಮ್ ಮನೆಗೆ ಬಂದ್ಮೇಲೆ ನಮ್ ವಂಶಕ್ ತಕ್ಕಂತೆ ಹೆಸರು ಚೇಂಜ್ ಮಾಡ್ಬೇಕು. ಯಾಕೆ ಮರ್ತ್ಬಿಟ್ಯಾ? ನೀನ್ ಈ ಮನೆಗೆ ಬಂದ್ಮೇಲೆ ನಿಮ್ ಹೆಸರು, ಉಮಾ ಹೆಸರು, ಪಂಚಮಿ ಹೆಸರು, ಎಲ್ಲರ ಹೆಸರು ಚೇಂಜ್ ಮಾಡಿದೆ ತಾನೆ? ಗುರುಗಳೇ, ಈ ಹುಡುಗಿ ಸ್ವಲ್ಪ ಶಾಂತವಾಗಿರ್ಬೇಕು ಅಂತ ಹೆಸರು ಕೊಡಿ. ಉಮಾ, ತಟ್ಟೆಗೆ ಅಕ್ಕಿ ಹಾಕೊಂಬ. ಓಕೆ ಅಕ್ಕ ತಂದೆ. ವಿಕ್ರಾಂತ್ ಮತ್ತೆ ಸ್ಪಂದನ ಅವರ ಜಾತಕ ನೋಡಿದ್ದೀನಿ. ಅವ್ರಿಗೆ ಜೆ, ಚ ಮತ್ತೆ ಪ ಅಕ್ಷರದಿಂದ ಹೆಸರು ನೀಡಬಹುದು. ಅಕ್ಕ, ಜ ಅಂತ ಬಂದಿದ್ದು ಒಳ್ಳೇದೇ ಆಯ್ತು. ಜ್ವಾಲಾಮುಖಿ ಹೇಗಿರುತ್ತೆ? ದುಡತೆ ಚ ಇಂದ ಚಂಡಿ ಹೇಗಿದೆ? ಅಕ್ಷರದಿಂದ ಯಾವ ಹೆಸರಿದೆ? ಪಟಾಕಿ. ನಮ್ ಸ್ಪಂದನ ಪಟಾಕಿನ ಅಲ್ವಾ? ವಿಕ್ರಾಂತ್, ನಿನ್ ಹೆಂಡತಿಗೆ ಈ ಮೂರು ಅಕ್ಷರದಲ್ಲಿ ಒಂದ್ ಹೆಸರಿಡು. ಹುಡುಗಿನಂತೂ ಇಂಥವಳನ್ನ ಹುಡ್ಕೊಂಡಿದ್ಯಾ, ಕಡೆ ಪಕ್ಷ ಹೆಸರನ್ನಾದ್ರೂ ಸರಿಯಾಗಿರೋದ್ ನೋಡು. ಇದ್ರಲ್ಲಿ ಹುಡ್ಕಕ್ಕೇನಿದೆ ಅತ್ತೆ? ನನ್ನ ಹಳೆ ಹೆಸರು, ಹೊಸ ಹೆಸರು ಎರಡೂ ಒಂದೇ, ಸ್ಪಂದನ. ರಾಘು,
ಚಂದ್ರಲೇಖ ಅವ್ರ ಮುಂದೆನೆ ಹೀಗೆ ಮಾತಾಡ್ತೀಯಾಳಲ್ಲ ಈ ಹುಡುಗಿ. ಕೌಸಲ್ಯ, ಇದರಲ್ಲಿ ಆ ಹುಡುಗಿದೇನು ತಪ್ಪಿಲ್ಲ. ಇಂಥ ಮನೆಗೆ ಅಂಥ ಹುಡುಗಿನ ಕರ್ಕೊಂಡು ಬಂದಿದ್ದಾರಲ್ಲ, ಅವನಿಗೆ ಬುದ್ಧಿ ಇರಬೇಕಿತ್ತು. ಕಂದ, ಎಲ್ಲ ಶಾಸ್ತ್ರನೂ ಮಾಡಾಗಿದೆ. ಇದು ಒಂದೇ ಒಂದು ಶಾಸ್ತ್ರ ಮುಗಿಸ್ಕೊಟ್ಬಿಡು ಪ್ಲೀಸ್. ಅಮ್ಮ, ನನ್ನ ಹೆಸರು ಬಿಟ್ಟು ಅಪ್ಪ ಏನು ಆಸ್ತಿ ಅಂತ ನನ್ನ ಹತ್ರ ಏನೂ ಇಲ್ಲ. ಅವ್ರು ನನ್ನ ಹೆಸರನ್ನ ಅವ್ರ ಎದೆ ಮೇಲೆ ಹಚ್ಚೆ ಹಾಕ್ಸ್ಕೊಂಡಿದ್ರು. ಈಗ ಅವರಿಲ್ಲ, ಕಡೆ ಪಕ್ಷ ಅವ್ರು ಇಟ್ಟಿರೋ ಹೆಸರಾದ್ರೂ ಉಳಿಸ್ಕೋತೀನಿ. ಅದು ಎಂಥದೇ ಪರಿಸ್ಥಿತಿ ಬಂದರೂ ನಾನು ಹೆಸರು ಚೇಂಜ್ ಮಾಡ್ಕೊಳ್ಳಲ್ಲ. ದೊಡ್ಡತ್ತೆ, ನಾನು ಈ ಶಾಸ್ತ್ರ ಮಾಡಲ್ಲ. ಇದು ಬರೀ ಹೆಸರಲ್ಲ, ನನ್ನ ಅಪ್ಪಯ್ಯನ ಪ್ರೀತಿ. ನನ್ನ ಕೊನೆ ಉಸಿರಿಡೋ ತನಕ ನನ್ನ ಹೆಸರು ಬದಲಾಯಿಸಲ್ಲ. ನೀನು ಈ ನಾಟಕಕ್ಕೆ ನನ್ನ ಶಾಸ್ತ್ರ ಬಿಡೋಕ್ಕಾಗಲ್ಲ. ಅವತ್ತೇನಂದೆ, ಶಾಸ್ತ್ರ ಮಾಡಿದ್ರೆ ಮನೆ ಜನಕ್ಕೆ ಒಳ್ಳೇದಾಗುತ್ತೆ ಅಂದೆ ಅಲ್ವಾ? ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನನ್ನ ಮನೆಗೆ ಒಳ್ಳೇದಾಗುತ್ತೆ, ನೀನು ಈ ಶಾಸ್ತ್ರ ಮಾಡು. ಸುಮ್ಮನೆ ನಿನ್ನ ಹೆಸರನ್ನ ಬದಲಾಯಿಸ್ಕೋ. ಈ ಮನೆಗೆ ಬಂದಿರೋ ಎಲ್ಲ ಹೆಣ್ಮಕ್ಳು ಅವ್ರವ್ರ ಹೆಸರನ್ನ ಬದಲಾಯಿಸ್ಕೊಂಡಿದ್ದಾರೆ. ಮದುವೆಗೆ ಮುಂಚೆ ನನ್ನ ಹೆಸರು ಚಂದ್ರಕಲಾ ಆಗಿತ್ತು, ಈಗ ಚಂದ್ರಲೇಖ ಆಗಿದೆ. ನಿನ್ನ ಅತ್ತೆ ಹೆಸರು ಸಂಧ್ಯಾ ಅಂತ ಇತ್ತು, ಈ ಮನೆಗೆ ಬಂದ್ಮೇಲೆ ಸುಜಾತ ಆಯ್ತು. ಹೀಗೆ ಎಲ್ರ ಹೆಸರು ಬದಲಾಗಿದೆ. ಇದೇ ಈ ಮನೆತನದ ಶಾಸ್ತ್ರ. ನೀನು ಈ ಮನೆ ಸೊಸೆ ಆಗ್ಬೇಕು ಅಂದ್ರೆ ನಿನ್ನ ಹೆಸರನ್ನು ಬದಲಾಯಿಸ್ಕೋಬೇಕು. ವಯಸ್ಸು ಹಾಕೋನು ಈ ಮನೆ ಸೊಸೆ, ಅವ್ರ ಹೆಸರು ಯಾಕೆ ಬದಲಾಗಿಲ್ಲ? ವೈಶೋಕಂಗ್ ಯಾರು ಒತ್ತಾಯ ಮಾಡ್ತಿಲ್ಲ, ಮತ್ ನನಗೆ ಯಾಕೆ ಮಾಡ್ತಿದ್ದೀರಾ ಸ್ಪಂದನ? ಯಾಕಂದ್ರೆ ನನ್ ಮಗ ಮದ್ವೆ ಆದ ಮಾರನೇ ದಿನಾನೇ ಲಡಾಖ್ ಹೋದ. ಶಮಂತಿದ್ದೀರಿದ್ರೆ ವೈಷ್ಣವಿ ಹೆಸರನ್ನು ಬದಲಾಯಿಸ್ತಾ ಇದ್ವಿ. ಸ್ಪಂದನ, ಪ್ರತಿ ವಿಷಯದಲ್ಲೂ ನನ್ನನ್ನು ಯಾಕೆ ಇಳಿತೀಯ? ನನ್ ಜೀವನದಲ್ಲಿ ಆಗಿರೋದು ನಿನ್ ಜೀವನದಲ್ಲಿ ಆಗ್ಬೇಕು ಅನ್ನೋ ರೂಲ್ಸ್ ಇಲ್ಲ ಅಲ್ವಾ? ನಾನು ಈ ಮನೆ ಜನಕ್ಕೆ ಗೌರವ ಕೊಡ್ತೀನಿ, ಆದ್ರೆ ನನ್ನ ಹೆಸರು ಚೇಂಜ್ ಮಾಡ್ಕೊಳ್ಳಲ್ಲ. ಈ ಶಾಸ್ತ್ರದಲ್ಲಿ ನಿರ್ಧಾರ ಅನ್ನೋದು ಹೆಂಡತಿದಲ್ಲ, ಗಂಡಂದು. ವಿಕ್ರಾಂತ್, ಆ ತಟ್ಟೆನಲ್ಲಿ ನಿನ್ನ ಹೆಂಡತಿಗೆ ಹೊಸ ಹೆಸರು ಬರಿ. ವಿಕ್ರಾಂತ್ ಸರ್ ನನ್ನ ಏನ್ ಅನ್ಕೊಂಡಿದ್ದಾರೆ? ಈ ಮನೆ ಜನದ ಮಾತೆಲ್ಲ ಸುಮ್ಮನೆ ಕೇಳಿಸ್ಕೊಂಡಿದ್ದೀನಿ, ಆದರೂ ಪದೇ ಪದೇ ನನ್ನ ಮೇಲೆ ಒತ್ತಾಯ ಮಾಡ್ತಿದ್ದಾರಲ್ಲ. ನನ್ನ ಬಗ್ಗೆ ಯೋಚನೆ ಮಾಡಬೇಕು ಅಂತ ವಿಕ್ರಾಂತ್ ಸರ್ಗೆ ಅನಿಸ್ಲೇ ಇಲ್ವಾ? ವಾವ್ ಸ್ಪಂದನ, ಎಂತ ಹೆಸರು ಗೊತ್ತಾ? ತುಂಬಾನೇ ಮುದ್ದಾಗಿದೆ, ನನ್ನ ಸೊಸೆಗೆ ಹೇಳಿ ಮಾಡಿಸ್ತಾ ಇದೆ. ಅಮ್ಮ, ನನಗೆ ಇಷ್ಟ ಇಲ್ಲ, ನಾನು ಚೇಂಜ್ ಮಾಡಿಸ್ಕೊಳ್ಳಲ್ಲ. ವಿಕ್ರಾಂತ್ ಸರ್ ಹೇಳಿದ್ರೆ ಹೆಸರು ಚೇಂಜ್ ಆಗ್ಬಿಡತ್ತಾ? ಒಂದ್ಸಲ ನೋಡು ಕಂದ, ಅವ್ರು ಬರದ ತಕ್ಷಣ ಅದು ನನ್ನ ಹೆಸರಾಗ್ಬಿಡತ್ತಾ? ನನ್ನ
ಹೆಸರು ಅನ್ನೋದು ಒಬ್ಬ ವ್ಯಕ್ತಿ ಗುರುತು, ಅದನ್ನು ಬದಲಾಯಿಸೋ ಹಕ್ಕು ಬೇರೆ ಯಾರಿಗೂ ಇರಲ್ಲ. ನೋಡಮ್ಮ, ನಾನು ಸ್ಪಂದನ ತಗೊಂಡಿರೋ ನಿರ್ಧಾರದ ಜೊತೆಗೆ ನಿಲ್ತೀನಿ. ಸ್ಪಂದನ, ನಿನ್ನ ಹೆಸರು ಬದಲಾಯಿಸೋ ಅವಶ್ಯಕತೆ ಇಲ್ಲ. ಥ್ಯಾಂಕ್ ಯು ವಿಕ್ರಾಂತ್ ಸರ್. ವೈಶು, ವಿಕ್ಕಿ ಅವನ ಹೆಂಡತಿ ವಶ ಆಗೋಗಿದ್ದಾನೆ, ಇಲ್ಲಾಂದ್ರೆ ಎಲ್ಲರ ಎದುರಿಗೂ ಅವ್ರು ದೊಡಮ್ಮಂಗೆ ಅವಮಾನ ಮಾಡ್ತಿದ್ನ ಅವನು. ಎಲ್ಲರೂ ಎದುರು ಹಾಕೊಂಡು ಹೆಂಡತಿಗೆ ಸಪೋರ್ಟ್ ಮಾಡ್ತೀಯ ಅನ್ನೋಡು. ಹೀಗ್ರೆ ನಾವೇನು ಹೋಗ್ಬಿಟ್ಟು ಬರ್ತೀವಿ, ಆಗಾಗ ಬರ್ತಾ ಇರಿ, ನಮ್ಮ ವೈಶ್ಯಗೂ ಸಮಾಧಾನ ಆಗುತ್ತೆ. ಖಂಡಿತ ಬೀಗ್ರೆ. ಹಾಗೆ ಇನ್ನೊಂದು ವಿಷಯ, ನಿಮ್ಮ ಹತ್ರ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೂ ನಿಮ್ಮ ಪರ್ಮಿಷನ್ ತಗೊಂಡು ಕೇಳ್ತಾ ಇದ್ದೀನಿ. ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ವೈಶ್ಯನ ಒಂದು 4 ದಿನದ ಮಟ್ಟಿಗೆ ನಮ್ಮ ಮನೆಗೆ ಕಳಿಸ್ಕೊಡ್ತೀರಾ ಅಂತ. ನಮ್ಮನೇಲೂ ವೈಷ್ಣವಿಗೆ ಯಾವುದೂ ಕೊರತೆ ಇಲ್ದಿರೋ ಥರ ನೋಡ್ಕೋತಿದ್ದೀವಿ. ಆದರೂ ತಂದೆ ತಾಯಿಯಾಗಿ ನೀವು ಕೇಳ್ತಿದ್ದೀರಾ ಅಂದರೆ ಸ್ವಲ್ಪ ದಿನದ ಮಟ್ಟಕ್ಕೆ ಕಳಿಸ್ಕೊಡ್ತೀನಿ. ನಮಗೂ ನಮ್ಮ ಸೊಸೆನ ಬಿಟ್ಟು ಹೆಚ್ಚು ದಿನ ಇರೋಕ್ಕಾಗಲ್ಲ ರಾಘವ್ ಅವರೇ, ಕರ್ಕೊಂಡು ಹೋಗಿ, ನಂದೇನು ಅಭ್ಯಂತರ ಇಲ್ಲ. ನನಗೆ ಅಭ್ಯಂತರ ಇದೆ ಪಪ್ಪ. ಯಾಕೆ ವೈಶು? ಶಮನ್ ಸುದ್ದಿ ಇನ್ನೂ ಬಂದಿಲ್ಲ, ಈ ಮನೇಲೆಲ್ಲರೂ ಇನ್ನೂ ನೋವಲ್ಲಿದ್ದಾರೆ. ಈ ಸಮಯದಲ್ಲಿ ನಾನು ಈ ಮನೆ ಬಿಟ್ಟು ಬರೋಕ್ಕಾಗಲ್ಲ ಅಮ್ಮ. ನಾನು ನಿಮ್ಮ ಮಗಳು ಹೌದು, ಹಾಗೆ ನಾನು ಇವಾಗ ನಾಯಕರ ಮನೆ ಸೊಸೆ, ಇಲ್ಲಿನ ಜವಾಬ್ದಾರಿ ಬಿಟ್ಟು ಬರೋಕ್ಕಾಗಲ್ಲ ನನಗೆ. ಚಂದ ಚಂದ, ನಾಯಕರ ಮನೆ ಸೊಸೆ ಅಂದರೆ ಹೀಗಿರಬೇಕು. ರಾಘವ್ ಅವರೇ, ನಿಮ್ಮ ಮಗಳಿಗೆ ಎಂಥ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರ, ಖುಷಿಯಾಯ್ತು. ಈಗಿನ ಕಾಲದ ಹೆಣ್ಮಕ್ಳು ಇದ್ದಾರೆ, ಆ ಕಾಡ್ಕೊಳ್ಳಿ ಥರ. ಛ, ಹೋಗಲಿ ಬಿಡಿ ವೈಷ್ಣವಿ, ಅಪ್ಪ ಅಮ್ಮನ ಕಳ್ಸಿಕೊಟ್ಬಿಟ್ಟು ಬಾಮ್ಮ. ಬನ್ನಿ, ಕಾರ್ವರೆಗೂ ಬರ್ತೀನಿ. ಸ್ಪಂದನ ಸ್ಪಂದನ, ನಾವಿಬ್ರು ಆಟ ಆಡೋಣ ಬಾ. ಕಣ್ಣು ಮುಚ್ಚಲ್ಲಿ ಆಟ ಆಡೋಣ. ಬೇಡ ಬೇಡ, ಕಣ್ಣ ಪೊಲೀಸ್ ಆಟ ಆಡೋಣ ಬಾ. ಸಾಹಿತ್ಯ, ಇವತ್ತು ಬೇಡ, ನಂಗೆ ತುಂಬ ಕೆಲಸ ಇದೆ. ನಿನ್ನೆಲ್ಲೂ ಕಳ್ಸಲ್ಲ, ನನ್ನ ಜೊತೆ ಆಟ ಆಡುವಂತೆ ಬಾ. ನಿಜವಾಗ್ಲೂ ಕೆಲಸ ಇದೆ, ಪ್ಲೀಸ್. ಮತ್ತೆ ನನಗೆ ಆಟ ಆಡ್ಬೇಕಲ್ಲ, ನಾಳೆ ಆಟ ಆಡೋಣ ಪಕ್ಕ. ಹೋಗು ಸ್ಪಂದನ, ಈ ಮನೇಲಿ ಯಾರು ನನ್ನ ಜೊತೆ ಆಟನ ಆಡಲ್ಲ. ಎಲ್ಲರೂ ಆಟ ಆಡ್ತೀನಂತಾರೆ, ಆಮೇಲೆ ನನ್ನ ರೂಮ್ ಒಳಗಡೆ ಕೂಡೋಕೆ ಮರ್ತೋಗ್ಬಿಡ್ತಾರೆ. ಎಲ್ಲರೂ ಹೋಗಿ, ನೀನು ಹೋಗು, ನನ್ಗೆ ಯಾರ ಜೊತೆನೂ ಮಾತಾಡೋಕೆ ಇಷ್ಟ ಇಲ್ಲ. ನೀನು ನನ್ನ ಜೊತೆ ಆಟ ಆಡಲ್ಲ, ನೀನು ವಯಸ್ಸು ಥರನೇ. ಬೇಡ ಹೋಗು. ಸರಿ ಬಾ, ನಾವಿಬ್ರು ಆಟ ಆಡೋಣ. ನಿಜವಾಗ್ಲೂ ಆಟ ಆಡ್ತೀಯಾ? ನಿಜವಾಗ. ನಿಜ ನಿಜ. ಬಾ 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 ನಿಧಾನ ಬಾ. ಮತ್ತೆ ಮತ್ತೆ ನಂಗೆ ಸ್ಪಂದನ ಜೊತೆ ಇದ್ರೆ ತುಂಬಾ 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 ಖುಷಿ ಆಗತ್ತೆ ಗೊತ್ತಾ? ನಮ್ಗೂ ಸಾಹಿತ್ಯನ ಜೊತೆ ಇರೋದು ಅಂದ್ರೆ ತುಂಬಾ ಇಷ್ಟ. ಸರಿ, ಈಗ ಯಾವ ಆಟ ಆಡೋಣ? ಕುಂಟೆಪಿಲ್ಲೆ. ವಾವ್, ಜಸ್ಟ್ 1 ವರ್ಷ ಆಯ್ತು ಗೊತ್ತಾ ಆಡಿ. ಸರಿ ಆಡೋಣ. ನೀನೆಷ್ಟು ಮುದ್ದಾಗಿದ್ಯಾ ಗೊತ್ತಾ?
ನೀನು ಅಷ್ಟೇ, ಎಷ್ಟು ಉದ್ದೋಗಿದೆ ಗೊತ್ತಾ. ಮತ್ತೆ ಆದ್ರೆ ಅಮ್ಮ ಯಾವಾಗ್ಲೂ ನನಗೆ ಬೈತಾನೆ ಇರ್ತಾಳೆ. ಸಾಹಿತ್ಯ, ನೀನ್ ಯಾಕೆ ಮಕ್ಳ ತರನೇ ಇದೆಯಾ? ಮಕ್ಳ ತರನೇ ಆಡ್ತೀಯ? ನನ್ ಮೊದ್ಲಿಂದ ಹಿಂಗಿಲ್ಲ ಸ್ಪಂದನ. ನಾನು ದೊಡ್ಡ ಹುಡುಗಿ ಆಗಿದ್ದೆ, ನಾನು ಕಾಲೇಜ್ಗೂ ಹೋಗ್ತಾ ಇದ್ದೆ. ಆಮೇಲೆ ಆಮೇಲೆ ಏನಾಯ್ತು? ಆಮೇಲೆ ಸಣ್ಣ ಹುಡುಗಿ ಆಗ್ಬಿಟ್ಟೆ. ಸಾಹಿತ್ಯ, ನೆನ್ಪು ಮಾಡ್ಕೋ, ನಿನ್ ಚಿಕ್ಕ ಹುಡುಗಿ ಹೇಗಾದೆ, ಯಾಕಾದೆ, ಪ್ಲೀಸ್ ನೆನ್ಪು ಮಾಡ್ಕೋ. ಕಾಲೇಜ್. ಹಾ, ಕಾಲೇಜು, ಆಸ್ಪತ್ರೆ. ಆಸ್ಪತ್ರೆ? ಮಾತ್ರೇನಾ? ಯಾಕೆ ಕೊಟ್ರು? ಯಾರು ಕೊಟ್ಟಿದ್ದು? ನೆನ್ಪು ಮಾಡ್ಕೋ. ಮಾತ್ರೆ. ಏ ಹುಡುಗಿ, ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ಆಟ ಆಡ್ತಿದ್ವಿ ನಾವ. ನಮ್ಮನೆ ವಿಷಯದಲ್ಲಿ ತಲೆ ಹಾಕಕ್ಕೆ ನೀನ್ ಯಾರು? ನಿನ್ನ ಕೆಲಸ ಎಷ್ಟಿದ್ಯೋ ಅಷ್ಟು ನೋಡ್ಕೊಂಡು ಹೋದ್ರೆ ಸರಿ, ಅದು ಬಿಟ್ಟು ನಮ್ಮ ಮನೆಯವ್ರ ವಿಚಾರದ ತಲೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಇವತ್ತೇ ಲಾಸ್ಟ್, ಇನ್ನು ಮುಂದೆ ಈ ಸಾಹಿತ್ಯನ ಹತ್ರ ನೀನು ಮಾತಾಡಿಸ್ಕೊಡ್ದು. ಸಾಹಿತ್ಯನ ಪಾಸ್ಟ್ ಲೈಫ್ ಬಗ್ಗೆ ನೀನು ಪ್ರಶ್ನೆ ಕೇಳೋ ಹಕ್ಕಿಲ್ಲ. ನಿನ್ ಗಂಡ ಪೊಲೀಸ್, ನೀನಲ್ಲ. ಸಾಹಿತ್ಯಂಗೇನೋ ತೊಂದರೆ ಆಗ್ತಿದೆ ಅಂತ ಅನ್ನಿಸ್ತು, ಅದಕ್ಕೆ ಏನು ಅಂತ ಕೇಳಿದೆ. ಇದ್ರಲ್ಲಿ ನಿಮ್ ಪ್ರಾಬ್ಲಮ್ ಏನಿದೆ? ದೊಡ್ಡವ್ರಿಗೆ ಇನ್ನೊಂದ್ಸಲ ಎದುರು ತರ ಕೊಟ್ರೆ ನಿನ್ನ ಹೋಗಿ. ಸ್ಪಂದನ ಒಬ್ಳೆ ಒಳ್ಳೆಯವಳು, ನೀವೆಲ್ಲ ಕೆಟ್ಟವರು. ಭಾವಿಕಿ ಬಾ, ಸರಿಯಾ ಟೈಮಿಗೆ ಬಂದಿದ್ಯಾ? ಮೊದ್ಲು ಈ ನಿನ್ ಹೆಂಡತಿ ನಾಲ್ಗೆಗೆ ಲಗಾಮ್ ಹಾಕು. ಸಾಹಿತ್ಯ ಪುಟ್ಟ, ಅಲ್ಲೋಡಲ್ಲಿ ಎಲ್ಲಿ ಚಿಟ್ಟೆ ನೋಡಲ್ಲಿ? ಚಿಟ್ಟೆನಾ? ಎಲ್ಲಿ? ಅಲ್ಲಿ ಅಲ್ಲಿ ಚಿಟ್ಟೆ ಚಿಟ್ಟೆ, ನಂಗೆ ಚಿಟ್ಟೆ ಬೇಕು, ನಂಗೆ ಚಿಟ್ಟೆ ಚಿಟ್ಟೆ. ಸ್ಪಂದನ, ಒಂದು ನಿಮಿಷ ಬಾಯ್. ಅಣ್ಣ, ಈ ವಿಷಯನ ಮೊದ್ಲು ಅದಕ್ಕೆ ಹೇಳ್ಬೇಕು, ಬನ್ನಿ ಹೇಳಿ. ಅದಕ್ಕೆ ಏನು ಅಣ್ಣ ತಮ್ಮ ಇಷ್ಟು ಅರ್ಜೆಂಟಾಗಿ ಬರ್ತಾ ಇದ್ದೀರಾ? ಮತ್ತೆ ಮನೇಲಿ ಏನಾದರೂ ಸಮಸ್ಯೆ ಆಯ್ತಾ? ಅದಕ್ಕೆ ಸ್ಪಂದನ ಸಾಹಿತ್ಯನ ಹತ್ರ ಮಾತಾಡ್ತಾ ಇದ್ಲು. ಏನು ಅದಕ್ಕೆ ಸಾಹಿತ್ಯನ ಜೀವನದಲ್ಲಿ ಏನಾಯ್ತು, ಅವಳು ಯಾಕೆ ಹೀಗಾಗಿದ್ದಾಳೆ ಅಂತ ಕೇಳೋ ಪ್ರಯತ್ನ ಮಾಡ್ತಾ ಇದ್ಲು. ಭಗವಂತ, ವಿಕ್ರಾಂತ್ಗೆ ಇವಳು ಬಿಟ್ರೆ ಹೆಣ್ಣೆ ಸಿಗ್ತಾ ಇರ್ಲಿಲ್ವಾ? ನಮ್ಮನೆ ರಹಸ್ಯ ರಹಸ್ಯವಾಗೇ ಇರಬೇಕು, ಹೊರಗಿನವ್ರಿಗೆ ಯಾವ ಕಾರಣಕ್ಕೂ ಗೊತ್ತಾಗಬಾರ್ದು. ಅಕಸ್ಮಾತ್ ಸಾಹಿತ್ಯ ಗುಟ್ಟು ಸ್ಪಂದನ ಮುಂದೆ ರಟ್ಟಾದ್ರೆ? ಅದಕ್ಕೆ ಸ್ಪಂದನನ್ ಹೋಲ್ಸಿದ್ರೆ ನಮ್ಮ ಪಂಚಮಿನ ಮೇಲು ಅನ್ಸುತ್ತೆ ಅಲ್ವಾ? ಚಂದ ಚಂದ, ಕೋಳಿನೂ ಕತ್ತೆನು ಓಡಕ್ ಬಿಟ್ಬಿಟ್ಟು ಕತ್ತೆ ಚೆನ್ನಾಗಿ ಓಡುತ್ತೆ ಅಂತ ಹೇಳಕ್ಕಾಗುತ್ತ ದಯಾ?
ಸ್ಪಂದನ ದೊಡ್ಡೋರು ಚಿಕ್ಕೋರು ಅಂತ ನೋಡದೆ ಮಾತಾಡ್ತಾಳೆ. ಆದ್ರೆ ನಿನ್ ಸೊಸೆ 6 ಕೊಟ್ರೆ, ಅತ್ತೆ ಕಡೆ 3 ಕೊಟ್ರೆ ಸೊಸೆ ಕಡೆ ಅಂತ ನಾಟಕ ಆಡ್ತಾಳೆ. ನಿನ್ ಸೊಸೆ ತರ ಚಾಡಿ ಹೇಳೋದು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಿವಿ ಊದೋದು, ಇದೆಲ್ಲ ಸ್ಪಂದನ ಮಾಡಲ್ಲ. ನೋಡಿ, ಸಾಹಿತ್ಯನ ರಹಸ್ಯ ರಹಸ್ಯವಾಗಿ ಉಳಿಬೇಕು. ಇನ್ ಮುಂದೆ ಎಲ್ಲ ಕಡೆ ಈ ತರ ಮಾತಾಡ್ಬೇಡಿ. ಸಾಹಿತ್ಯನ ವಿಷಯ ಯಾರಿಗೂ ಗೊತ್ತಾಗಬಾರ್ದು. ಅದರಲ್ಲೂ ಆ ಸ್ಪಂದನಗಂತೂ ಗೊತ್ತಾಗಲೇಬಾರ್ದು.